ಅದೇ ನಿಮ್ಮ ತಂದೆ ತಾಯಿ ಹೋಗ್ತಾ ಇದ್ದಾರೆ ಕೆಲವರು ಬಿಟ್ಟು ಏನಾಗುತ್ತಪ್ಪ ಅರ್ಥ ಮಾಡ್ಕೊಂತಾರ ನಾವೇನೋ ಮಾಡ್ಕೊಡಿ ಅಂತ ಹೇಳ್ತಾರೆ ಕ್ಲೀನ್ ಮಾಡ್ಬೇಕಲ್ಲಪ್ಪ ನಾನು ನೋಡ್ತಾ ಹಂಗೆ ಕೂತ್ಕೊಂಡು ನೋಡ್ತಾನೇ ಇದೆಯಾ ಮೇಡಮ್ ವಾಕಿಂಗ್ ಮಾಡೋದು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ವಾಕರ್ಸ್ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಎಲ್ಲ ಗುಡಿಸಿದೀವಿ ಕೆಸರಿದೆ ಅದು ಹೋಗ್ತಾ போறவங்க பார்த்துதான் கொஞ்சம் க்ளீன் பண்ண கூடாதா காலையில வரச்சா இந்த அம்மா வந்து மீடியாவா நானும் இல்ல போடுங்க மேடம் அவங்களே எடுத்து போடுங்க மேடம் அப்படியே தண்ணி நின்னுச்சு நாங்க க்ளீன் பண்றோம் ஆமா சார் ஒரு ரெஸ்பான்ஸ் இல்ல உட்கார்ந்தே பார்ப்பாங்க இல்ல ஏஜ் ஆனுங்க நம்ம விடுங்க ஏஜ் ஆனுங்க போறாங்க வராங்க உள்ளாங்க யாருக்கு என்ன கேட்டு பார்த்தா அது சைடு பாரு கலிங்கறதா அந்த மாதிரி பண்றோம் ಕೆಸರು ಹೋಗಲ್ಲ ಸುಮ್ಮ ಕதை அங்கே க்ளீன் பண்ணிக்கு இது வாக்கர்ஸ் இல்லை சார் ವಾಕರ್ ಅಂಕಲ್ ನೋಡಿ ಇಲ್ಲಿ ಸೈಡ್ ಅಲ್ಲಿ ಕೆಸರಿದಲ್ಲ ಅದು ಹೋಗಲ್ಲ ಹೋಗ್ತಾ ಇರೋದು ನಾವು ಸೈಡ್ಗೆ ಹೋಗ್ತಾ ಇಲ್ಲ ಸೆಂಟ್ರಲ್ ಹೋಗ್ತಾ ಇರೋದು ನೀವು ಯಾಕೆ ಅರ್ಥ ಮಾಡ್ಕೊಂತಲ್ಲ ಗೊತ್ತಿಲ್ಲ ಇಲ್ಲಮ್ಮ ನೀವು ಹೋಗ್ತಾ ಬರ್ತಾ ಹಂಗೆ ಕೂತ್ಕೊಂಡು ನೋಡ್ತಾನೇ ಇದ್ದೀರಾ ಇಬ್ರು ಬೇಡ ನಮ್ಗೆ ಅದು ಸೈಡ್ ನೋಡಿ ಎಲ್ಲ ಸೆಂಟ್ರಲ್ ತನ ವಾಕ್ ಮಾಡ್ತಾರೆ ಈ ಕಡೆ ಬಾಬಾ இல்ல வேஜ் அனுங்க போறாங்க வராங்க சடனா ஸ்லிப் ஆகி உள்ளாக்க என்ன ஆகும் சொல்லுங்க கரெக்ட் தான் இல்லீங்களா ಕರೆಕ್ಟ್ ನೀ ಕೇಳಿ போய் ஏஜ் அனுங்க போறாங்க யார் கிளாஸ் ஆகும் அது ಅನಿಗೆ ಅವರು ನಾನೆಲ್ಲ ಬಿಟ್ಟು ಅಂತ ನೋಡಿ ವೀಕ್ಷಕರೇ ಈ ಪಾರ್ಕಲ್ಲಿ ಬಂದು ವಿಷ್ಣುವರ್ಧನ್ ಪಾರ್ಕ್ ಇದು ಕಮ್ಮಿ பண்ணுங்க ಮೇಡಂ ವಿಷ್ಣುವರ್ಧನ್ ಪಾರ್ಕಲ್ಲಿ ಕಮಿಷನರ್ ಕೊಡುವ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ನೋಡಿ ಪಾಪ ವಯಸ್ಸಾದ್ರಲ್ಲ ಬೆಳಗ್ಗೆ ಬಂದು ಎಲ್ಲರೂ ವಾಕ್ ಬರ್ತಾ ಇದ್ದಾರೆ போடுங்க போடுங்க அப்படியே ಇಲ್ಲಿಗೆ ಸಂಬಂಧಪಟ್ಟವ್ರು BBMP ಅವ್ರು ಯಾರಂತ ಗೊತ್ತಿಲ್ಲ ಈ ಪಾರ್ಕಿಗೆ ಬಂದು ಸಂಬಂಧಪಟ್ಟವ್ರು ಗೊತ್ತಿಲ್ಲ ನೀರು ಬೇರೆ ಇಲ್ಲ ಇಲ್ಲಿ ನೀರು ಸ್ಪೆಷಾಲಿಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ஒரு ನೀಟ್ನೆಸ್ ಇಲ್ಲ ಮೇಡಂ ಇಲ್ಲಿ ಪ್ರಾಬ್ಲಮ್ ಇಲ್ಲ ಪಾರ್ಟ್ನರ್ ತರ್ಕೋ ಯು ಕಾಲ್ ಮೀ ಸರಿ ಸರ್ ನಾನು ವರಸ ಓಕೆ ಅಷ್ಟೇ ಸಾಕು ಬಿಡಪ್ಪ ಏನಮ್ಮ ಆಯ್ತು ಇವಾಗ ಏನು ನೋಡಿ ಏನಾಯ್ತು ಇವಾಗ ನೀರು ಹಾಕಿ ಏನಾದ್ರು ಹೋಗಕ್ಕೆ ನಾವು ಅಷ್ಟೇ ಇಷ್ಟೊತ್ತಾಯ್ತು 5 ನಿಮಿಷ ಆಯ್ತಾ ಒಳಗೆ ಯಾವಾಗ ಕ್ಲೀನ್ ಆಯ್ತಾ ಇಲ್ವಾ ಆಯ್ತಾ ಹೋಗೋದು ಬರಕ್ಕೆ ಹೆಂಗಿದೆ ಸಾಕು ಇಷ್ಟೇ ಕೇಳ್ತಾರ ಅದು ಇದಕ್ಕೇನು ಒಣಗ್ಬೇಕಂದ್ರೆ ಏನು ಮಾಡೋದು ಅದು ಮೆನ್ಷನ್ பண்ணி போட்டு விடுங்க மேடம்